ಹಾಯ್ ಹಲೋ ನಮಸ್ಕಾರ. ನಿಯೋ ದ ಐ ಟಿ ಗಾಯ್ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋನಲ್ಲಿ ಒಂದು ಆಟೋ ರೇಂಜಿಂಗ್ ಡಿಜಿಟಲ್ ಮಲ್ಟಿಮೀಟರ್ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದು ಯಾವ ಕಂಪನಿ ಆಟೋ ರೇಂಜಿಂಗ್ ಡಿಜಿಟಲ್ ಮಲ್ಟಿಮೀಟರ್ ಅಂತ ನೋಡೋಣ ಬನ್ನಿ. ಸೊ ಮಾರ್ಕೆಟಲ್ಲಿ ಈ ನಡುವೆ ತುಂಬ ಅಡ್ವಾನ್ಸ್ ಆಗಿರೋ ಹೊಸ ಮಲ್ಟಿಮೀಟರ್ ಬಂದಿದೆ. ಅದೇ ಥರ ನಾನು ನನ್ನ ಮಲ್ಟಿಮೀಟರ್ನ ಅಪ್ಗ್ರೇಡ್ ಮಾಡಬೇಕು ಅಂತ ಅಪ್ಗ್ರೇಡ್ ಮಾಡಿದ್ದೀನಿ. ಸೊ ಅದ್ರ ಸಲುವಾಗಿ ಒಂದು ಹೊಸ ಮಲ್ಟಿಮೀಟರ್ ತರಿಸಿದ್ದೀನಿ. ಪ್ಯಾಕಿಂಗ್ ನೀವು ನೋಡ್ಬೋದು, ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಬಾಕ್ಸ್ ದೊಡ್ಡದಿದೆ ಮತ್ತು ತುಂಬ ಥರ್ಮೋಕೋಲ್ ಹಾಕಿ ಎಲ್ಲ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಸೊ ಈ ಥರ್ಮೋಕೋಲ್ ಎಲ್ಲ ಸೈಡಿಗೆ ಇಡೋಣ. ಪ್ಯಾಕಿಂಗ್ ಹೊಸದಾಗಿದೆ. ಈ ಬಾಕ್ಸನ್ನು ಸೈಡಿಗೆ ಇಡೋಣ. ಸೊ ನೋಡ್ಬೋದು ಸ್ನೇಹಿತರೆ, ಇದು ಒಂದು ಆಟೋ ರೇಂಜಿಂಗ್ ಡಿಜಿಟಲ್ ಮಲ್ಟಿಮೀಟರ್. ಇದು ಬಂದು HTC DM97 ಡಿಜಿಟಲ್ ಮಲ್ಟಿಮೀಟರ್. AC ವೋಲ್ಟೇಜ್ ರೇಂಜ್ ಫ್ರಮ್ 0.1 ಮಿಲಿವೋಲ್ಟ್ ಟು 750 ವೋಲ್ಟ್ಸ್ ಅಂತ ಇದೆ. ಸೊ ಇದು ಬಂದು ಒಂದು ಸೆಮಿ ಆಟೋ ರೇಂಜ್ ಮಲ್ಟಿಮೀಟರ್. ಬಾಕ್ಸ್ ನೋಡಿದ್ರೆ ಚೆನ್ನಾಗಿದೆ ಬಾಕ್ಸು. ಸೊ ಒಳಗಡೆ ಇದೊಂದು ಸರ್ಟಿಫಿಕೇಟ್ ಆಫ್ ಕ್ಯಾಲಿಬ್ರೇಷನ್ ಅಂತ ಕೊಟ್ಟಿದ್ದಾರೆ. ಡೇಟೆಡ್ 11/11/2022 ಮತ್ತು ಇದೊಂದು ಬಂದು ಆಪ್ರೇಷನ್ ಮ್ಯಾನ್ಯಲ್ ಒಂದು ಕೊಟ್ಟಿದ್ದಾರೆ. ಅದರ ಜೊತೆಗೆ ಇದು ಮಲ್ಟಿಮೀಟರು, ಅದಕ್ಕೆ ಪ್ರೋಬ್ಸು ಮತ್ತು ಟೆಂಪ್ರೇಚರ್ ಮೆಷರ್ ಮಾಡೋದಕ್ಕೆ ಒಂದು ಥರ್ಮೋಕಪಲ್, 2 ಪ್ಯಾನಾಸೋನಿಕ್ ಬ್ಯಾಟ್ರಿ. ಸೊ ಇಷ್ಟು ಕೊಟ್ಟಿದ್ದಾರೆ. ಬನ್ನಿ ಓಪನ್ ಮಾಡೋಣ. ಸೊ ಟೇಪೆಲ್ಲ ಚೆನ್ನಾಗಿದೆ, ಸೀಲ್ ಆಗಿದೆ. ಇದರ ಜೊತೆಗೆ ಒಂದು ಸರ್ಟಿಫಿಕೇಟ್ ಬೇರೆ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಇದೇ ಒಂದು ಮಲ್ಟಿಮೀಟರ್. ತುಂಬ ಚೆನ್ನಾಗಿದೆ, ಹ್ಯಾಂಡಿ ಆಗಿದೆ. ಅಂದರೆ ನನ್ನ ಹಳೆ ಮಲ್ಟಿಮೀಟರ್ಗಿನ್ನ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಓಕೆ, ಇದಕ್ಕೆ ಈಗ ಒಂದು ಬ್ಯಾಟ್ರಿ ಹಾಕೋಣ. ಹಾಕ್ಬಿಟ್ಟು ಟೆಸ್ಟ್ ಮಾಡೋಣ. ಸ್ನೇಹಿತರೆ, ಬ್ಯಾಟ್ರಿ ಹಾಕೋದಕ್ಕೆ ಈ ಔಟರ್ ಪ್ರೊಟೆಕ್ಟಿವ್ ಕವರ್ನ ಓಪನ್ ಮಾಡಬೇಕು. ಓಪನ್ ಮಾಡಿದ್ರೆ ನಮಗೆ ಇದು ಕೆಳಗಡೆ ಬ್ಯಾಟ್ರಿ ಕಂಪಾರ್ಟ್ಮೆಂಟ್ ಸಿಗುತ್ತೆ. ಸೊ ಒಂದು ಸ್ಕ್ರೂ ಇದೆ, ಆ ಸ್ಕ್ರೂನ ನಾವು ತೆಗೆದ್ರೆ ಬ್ಯಾಟ್ರಿ ಕಂಪಾರ್ಟ್ಮೆಂಟ್ ಓಪನ್ ಆಗುತ್ತೆ. ಸೊ ಇದಕ್ಕೆ ಈ ಥರ ಬ್ಯಾಟ್ರಿ ಇದೆ. ಇದಕ್ಕೆ ಚಿಕ್ಕ ಸೆಲ್ ಹಾಕಬೇಕು. ಇದಕ್ಕೆ ಸ್ಮಾಲ್ ಸೆಲ್ ಹಾಕಬೇಕು. ಈ ಕಡೆ ಪಾಸಿಟಿವು ಮತ್ತು ಈ ಕಡೆ ನೆಗೆಟಿವು. ಹಾಕಿ ಈ ಸ್ಕ್ರೂ ಮತ್ತೆ ಟೈಟ್ ಮಾಡೋಣ. ಯಾವತ್ತು ಪ್ಲಾಸ್ಟಿಕ್ಗೆ ಒಂದು ಸ್ಕ್ರೂ ಟೈಟ್ ಮಾಡಬೇಕಾದ್ರೆ ಹಾಕಿ ಒಂದು ಸ್ವಲ್ಪ ಉಲ್ಟಾ ತಿರುಗಿಸಿದಾಗ ಅದೊಂದು ಟಕ್ಕನ್ ಸೌಂಡ್ ಬರುತ್ತೆ, ಅವಾಗ ಕೂತಿದೆ ಅಂತ. ಅವಾಗ ನೀವು ನಿಧಾನಕ್ಕೆ ಹಾಕಿ, ಏಕೆಂದರೆ ಪ್ಲಾಸ್ಟಿಕ್ ಇರೋದ್ರಿಂದ ಅದ್ರದ್ದು
ಥ್ರೆಡ್ಡು ಮುರಿದೋಗೋ ಚಾನ್ಸ್ ಇದೆ. ಸೊ ಮೊಮೆಂಟ್ ಆಫ್ ಟ್ರೂತ್ ಹೇಗಿದೆ ಅಂತ. ಓಕೆ, ಸೂಪರ್. ನೋಡಿ ಸ್ನೇಹಿತರೆ, ಈ ಥರ ಆನ್ ಆಗುತ್ತೆ. ನಾನಿದು ತೊಗೊಂಡಿರೋ ಉದ್ದೇಶ ಏನು ಅಂದರೆ, ಇದು ಡಿಜಿಟ್ಸು ತುಂಬ ದೊಡ್ಡದಾಗಿದೆ. ಈ ಕಡೆ ಕೆಳಗಡೆ ಒಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಸೊ ಸ್ಟ್ಯಾಂಡ್ ಮೇಲೆ ಹೀಗೆ ಇಡ್ಬೋದು ನೀವು. ನಾನು ಹೇಳ್ದಂಗೆ ತೊಗೊಂಡಿರೋ ಉದ್ದೇಶ ಏನು ಅಂದರೆ, ಅದರದ್ದು ಡಿಜಿಟ್ಸು ತುಂಬ ದೊಡ್ಡದಾಗಿದೆ. ಸೊ ಪ್ರೋಬ್ಸ್ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ. HTC ಒಂದು ಹಳೆ ಕಂಪ್ನಿ, ತುಂಬ ಚೆನ್ನಾಗಿರೋ ಪ್ರಾಡಕ್ಟ್ಸ್ ಮಾಡ್ತಾರೆ. ಸೊ ಈ ಥರ ಕ್ಯಾಪ್ಸ್ ಕೊಟ್ಟಿರುತ್ತೆ, ಕ್ಯಾಪ್ಸ್ನ ತೆಗಿತಾ ಇದ್ದೀನಿ. ಸೊ ಕಾಮನ್ಗೆ ಕಾಮನ್ ಬ್ಲ್ಯಾಕ್ ಹೋಗುತ್ತೆ. ಮತ್ತು ಈ ಪೋರ್ಟಲ್ಲಿ ನೀವು ವೋಲ್ಟೇಜು, ರೆಸಿಸ್ಟೆನ್ಸು ಮತ್ತು ಹರ್ಟ್ಸ್ ಮೂರನ್ನು ನೀವು ಟೆಸ್ಟ್ ಮಾಡ್ಬೋದು. ಸೊ ಇಲ್ಲಿಗೆ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಆಪ್ಷನ್ ಬಂದು ಬಜರ್, ದಟ್ ಈಸ್ ಕಂಟಿನ್ಯೂಟಿ, ಡಯೋಡು ಮತ್ತು ರೆಸಿಸ್ಟೆನ್ಸು. ಸೊ ಫಸ್ಟು ಟೆಸ್ಟ್ ಮಾಡೋದು ರೆಸಿಸ್ಟೆನ್ಸ್, ಕಂಟಿನ್ಯೂಟಿಗೆ ನಿಮಗೆ ಬಜರ್ ಬರಬೇಕು. ಬಜರ್ ಯಾವ ಥರ ಕೂಗುತ್ತೆ ನೋಡೋಣ. ಓಕೆ, ಸೊ ಇಲ್ಲಿ ಬಜರು ಎಲ್ಲೋ ಎನೇಬಲ್ ಮಾಡಬೇಕು ಅಂತ ಕಾಣುತ್ತೆ. ಸೊ ಬಜರ್ ಬರಲಿಲ್ಲ, ಎನೇಬಲ್ ಮಾಡಬೇಕು ಅಂತ ಕಾಣುತ್ತೆ ಇಲ್ಲೆಲ್ಲೋ. ನೋಡೋಣ. ಮೇಲ್ಗಡೆ ಬಟನ್ಸು ಮ್ಯಾಕ್ಸ್, ಮೆನ್, ಹರ್ಟ್ಸ್ ಮತ್ತು ಡ್ಯೂಟಿ, REL ಅಂತ ಒಂದಿದೆ, ಹೋಲ್ಡ್ ಅಂತಿದೆ, ರೇಂಜ್ ಅಂತ ಒಂದಿದೆ. ಇದು ಹೋಲ್ಡ್ನ ನಾವು ಪ್ರೆಸ್ ಮಾಡಿದ್ರೆ ಬ್ಯೂಟಿಫುಲ್ ಆಗಿರೋ ಬ್ಯಾಕ್ ಲೈಟ್ ಬರುತ್ತೆ, ನೋಡ್ಬೋದು. ವೈಟ್ ಲೈಟ್ ಬ್ಯಾಕ್ ಲೈಟ್ ಬರುತ್ತೆ, ಚೆನ್ನಾಗಿದೆ. ಸೊ ಕ್ವಿಕ್ಕಾಗಿ ಒಂದು ರೆಸಿಸ್ಟೆನ್ಸ್ ನೋಡೋಣ. ಇಲ್ಲೇ ಇರೋದ್ರಿಂದ ನಾವು ಇದು ಏನಕ್ಕೆ ಸೆಮಿ ಆಟೋ ರೇಂಜಿಂಗ್ ಅಂತಂತೀವಿ ಅಂದರೆ, ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಬರೀ ಒಂದು ರೆಸಿಸ್ಟೆನ್ಸ್ ಅನ್ನೋ ಸಿಂಬಲ್ಗೆ ಹಾಕ್ತೀನಿ, ಬಟ್ ಇಲ್ಲಿ ಯಾವ ರೇಂಜಿಗೆ ಅಂತ ಏನೂ ಕೊಟ್ಟಿಲ್ಲ. ಸೊ ಏನು ಮಾಡೋದು, ಅದು ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ನೀವು ಡೈರೆಕ್ಟಾಗಿ ನಂದು ಬ್ರೆಡ್ ಬೋರ್ಡ್ ಮೇಲೆ ನೋಡ್ಬೋದು, ಇಲ್ಲೊಂದು ರೆಜಿಸ್ಟರ್ ಇದೆ. ಸೊ ನಾನಲ್ಲಿ ಡೈರೆಕ್ಟಾಗಿ ಇಟ್ಟ ತಕ್ಷಣ 9.78 ಕಿಲೋ ಓಮ್ ಅಂತ ಡೈರೆಕ್ಟಾಗಿ ತೋರಿಸುತ್ತೆ. ಸೊ ಅಲ್ಲಿ 3 ಆಪ್ಷನ್ ಇದೆ, ಒಂದು ರೆಸಿಸ್ಟೆನ್ಸು, ಬಜರು, ಕಂಟಿನ್ಯೂಟಿ ಮತ್ತು ಡಯೋಡು. ನಾವೇನು ಸಪ್ರೇಟಾಗಿ ಹಾಕೋದು ಬೇಡ, ನಾವು ಡೈರೆಕ್ಟಾಗಿ ಇಲ್ಲಿ 2 ರೆಸಿಸ್ಟೆನ್ಸ್ ಲೀಡ್ ಹತ್ರ ಇಟ್ಟರೆ ಅದು ಡೈರೆಕ್ಟಾಗಿ ತೋರಿಸುತ್ತೆ. ನೆಕ್ಸ್ಟ್ ಬಂದು ಕೆಪಾಸಿಟೆನ್ಸ್. ಇಲ್ಲೊಂದು ಕೆಪಾಸಿಟೆನ್ಸ್ ಇದೆ ಬ್ರೆಡ್ ಬೋರ್ಡ್ ಮೇಲೆ, ನೋಡೋಣ ಎಷ್ಟು ತೋರಿಸುತ್ತೆ ಅಂತ. 0.01 ನ್ಯಾನೋ ಫ್ಯಾರಡ್ ಅಂತ ತೋರಿಸ್ತಾ ಇದೆ. ಇಲ್ಲ, ಇನ್ನೊಂದ್ಸತಿ ಸರಿ ಹಿಡಿಯೋಣ. ಸೊ ನೋಡ್ಬೋದು 108.109 ನ್ಯಾನೋ ಫರಾಡ್ ಅಂತ ತೋರಿಸ್ತಾ ಇದೆ. ಆ್ಯಕ್ಚುಲಿ ಇದು ಮೇಲ್ಗಡೆ ಬರ್ದಿರೋ ನೋಡಿದ್ರೆ
104 ಅಂತ ಬರೆದಿದೆ. ಸೊ ಇದ್ರ ಮೇಲ್ಗಡೆ ಹಿಂಗಿಟ್ಟು ಇನ್ನೊಂದ್ಸತಿ ನೋಡೋಣ. ಚಿಕ್ಕ ಕಾಂಪೋನೆಂಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ಕಷ್ಟ ಇದು ಮಾಡೋದು, ಟೆಸ್ಟ್ ಮಾಡೋದು. ಸೊ ನೋಡ್ಬೋದು 105, 106, 104 ಆಲ್ಮೋಸ್ಟ್ ಹತ್ರ ಕರೆಕ್ಟಾಗಿ ತೋರಿಸ್ತಾ ಇದೆ. 106 ನ್ಯಾನೋ ಫೆರಡ್ ಅಂತ ತೋರಿಸ್ತಾ ಇದೆ, ಪರ್ಫೆಕ್ಟಾಗಿ ತೋರಿಸ್ತಾ ಇದೆ. ಇದರ ಮೇಜರ್ ಬೆನಿಫಿಟ್ಸ್ ಏನು ಅಂದರೆ ಇಲ್ಲಿ ನೋಡ್ಬೋದು ನೀವು ಟ್ರೂ RMS ತೋರಿಸುತ್ತೆ, ಟ್ರೂ RMS ವ್ಯಾಲ್ಯೂಸ್ ತೋರಿಸುತ್ತೆ. ಅದರ ಥರನೇ ನೀವು ಇಲ್ಲಿ ಟ್ರಾನ್ಸಿಸ್ಟರ್ ಸಹಿತ ನೀವು ಟೆಸ್ಟ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ಟ್ರಾನ್ಸಿಸ್ಟರ್ ಚೆಕ್ ಮಾಡೋದಕ್ಕೆ PNPನೋ NPNನೋ ಮತ್ತು ಅದರ HFE, ಟ್ರಾನ್ಸಿಸ್ಟರ್ HFE ಚೆಕ್ ಮಾಡ್ಬೋದು. ಇದು ಹರ್ಟ್ಸ್ ಫ್ರೀಕ್ವೆನ್ಸಿ ಮೆಷರ್ ಮಾಡೋದಕ್ಕೆ, ಮತ್ತು ಇದು NCV ಅಂದರೆ ನಾನ್ ಕಾಂಟ್ಯಾಕ್ಟ್ ವೋಲ್ಟೇಜ್ ಚೆಕ್ ಮಾಡೋದಕ್ಕೆ ಮಾಡ್ಬೋದು. ಸೊ ನಾನ್ ಕಾಂಟ್ಯಾಕ್ಟ್ ವೋಲ್ಟೇಜ್ ಏನಪ್ಪ ಅಂದರೆ ಇಲ್ಲಿ ಯಾವ್ದಾದ್ರು ಒಂದು ನಿಮಗೆ ಎಲೆಕ್ಟ್ರಿಕಲ್ ವೈರ್ ಹೋಗ್ತಾ ಇದ್ದರೆ ನೀವು ಇದರಲ್ಲಿ ಹತ್ತಿರ ಇಟ್ಟರೆ, ಫಾರ್ ಎಕ್ಸಾಂಪಲ್ ಈ ವೈರ್ ಇದ್ದರೆ ಇಲ್ಲಿ ಹತ್ತಿರ ಇಟ್ಟರೆ ನೋಡಿ ಅಲ್ಲಿ ಬೀಪ್ ಆಗತ್ತೆ ತೋರಿಸ್ತಾ ಇದೆ. ಹತ್ತಿರ ಇವಾಗ ದೂರ ತೊಗೊಂಬಂದೆ ಬೀಪ್ ಕಮ್ಮಿ ಆಗ್ತಾಯಿದೆ, ಹತ್ತಿರ ತೊಗೊಂಡೋದ್ರೆ ಅದು ಬೀಪ್ ಆಗುತ್ತೆ. ಸೊ ಅದು ನಾನ್ ಕಾಂಟ್ಯಾಕ್ಟ್ ವೋಲ್ಟೇಜ್. ಇವಾಗ ದೂರ ತಂದಿದ್ದೀನಿ, ದೂರ ತೊಗೊಂಡೋದ್ರೆ ನೋಡ್ಬೋದು ನೀವು ಯಾವುದು ಬರಲ್ಲ, ಹತ್ತಿರ ತೊಗೊಂಡೋದ್ರೆ ಮಾತ್ರ ಬೀಪ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಬಂದು ಟೆಂಪ್ರೇಚರ್. ಈ ಪ್ರೋಬ್ಸ್ ತೆಗೆದುಬಿಡೋಣ. ನೋಡ್ಬೋದು ನೆಕ್ಸ್ಟ್ ಬಂದು ಇದು ಟೆಂಪ್ರೇಚರ್ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಅಥವಾ ನಿಮ್ಮ ಟೆಂಪ್ರೇಚರ್ ರೀಡಿಂಗ್ ತೊಗೊಳೋದಕ್ಕೆ. ಟೆಂಪ್ರೇಚರ್ ರೀಡಿಂಗ್ಸ್ ತೊಗೊಳೋದಕ್ಕೆ ನಿಮಗೆ ಒಂದು ಥರ್ಮೋಕಪಲ್ ಅಂದ್ಬಿಟ್ಟು ಒಂದು ಪ್ರೋಬ್ ಕೊಟ್ಟಿದ್ದಾರೆ. ಈ ಥರ್ಮೋಕಪಲ್ ಯೂಸ್ ಮಾಡಬೇಕು. ನೋಡಿ ಇದ್ರದ್ದು ಎರಡು ಪ್ಲಗ್ಗು ಇಲ್ಲಿ ಕರೆಕ್ಟಾಗಿ ಇಲ್ಲಿ ಹೋಗೋ ಥರ ಮಾಡಿದ್ದಾರೆ. ತೆಗಿಯೋಣ, ತೆಗೆದ್ಬಿಟ್ಟು ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಈ ಥರ್ಮೋಕಪಲ್ನ ನಾವು ಇಲ್ಲಿ ಕನೆಕ್ಟ್ ಮಾಡಬೇಕು. ಸೊ ಸ್ಟ್ಯಾಂಡ್ ಮೇಲೆ ಹಾಕೋಣ, ನಿಮಗೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಸೊ ಓಕೆ, ಇದು ಪಾಸಿಟಿವ್ ನೆಗೆಟಿವ್ ಅಂತ ಪೊಲಾರಿಟಿ ಹಾಕಿದೆ. ಪೊಲಾರಿಟಿ ನೋಡೋಣ. ಸೊ ಪಾಸಿಟಿವ್ ಅಂದರೆ ಈ ಕಡೆ ಇಲ್ಲಿ ಹಾಕಿದೆ ಪಾಸಿಟಿವ್, ಇಲ್ಲಿ ಕೆ ಅಂತ ಹಾಕಿದೆ. ಕೆ ಅಂದರೆ ಕ್ಯಾಥೋಡು, ಪಾಸಿಟಿವ್ ಇಸ್ ಆ್ಯನೋಡ್. ಸೊ ನಾವು ಮುನ್ಗಡೆ ಹೀಗೆ ಇಟ್ಕೊಂಡ್ರೆ ಪಾಸಿಟಿವ್ ಈ ಕಡೆ ಇದೆ, ಕ್ಯಾಥೋಡು ಇಲ್ಲಿದೆ. ಹಾಗಾದರೆ ಪಾಸಿಟಿವ್ ಇಲ್ಲಿರೋದ್ರಿಂದ ಇದು ತಿರುಗಿಸ್ಬಿಟ್ಟು ವಿ ಹ್ಯಾವ್ ಟು ಪ್ಲಗ್ ಇಟ್. ಪ್ಲಗ್ ಮಾಡಿದಾಗ ನೋಡ್ಬೋದು ನೀವು ಆ್ಯಸ್ ಆಫ್ ನಾವು ರೂಮ್ ಟೆಂಪ್ರೇಚರ್ ತೋರಿಸ್ತಾ ಇದೆ. ಇದನ್ನು ಪ್ರೆಸ್ ಮಾಡ್ತೀನಿ ನೋಡಿ, ಟೆಂಪ್ರೇಚರ್ ಬಾಡಿ ಟೆಂಪ್ರೇಚರ್ ರೈಸ್ ಆಗಿ ತೋರಿಸ್ತಾ ಇದೆ ನೋಡಿ. ಅಟ್ಲೀಸ್ಟ್ ಇಟ್ ಹ್ಯಾಸ್ ಟು ಶೋ ಟಿಲ್ 35 or 36. ನಿಧಾನಕ್ಕೆ ಇನ್ಕ್ರೀಸ್ ಆಗುತ್ತೆ. ನಾನು ಬಿಟ್ಟ ತಕ್ಷಣ ಅದು ಕೆಳಗಡೆ ಹೋಗಬೇಕು. ದಟ್ ಶೋಸ್ ದ ರೂಮ್ ಟೆಂಪ್ರೇಚರ್. ಸೊ 31 ಅದು ರೂಮ್ ಟೆಂಪ್ರೇಚರ್. ಆನ್ ಮಾಡ್ತೀನಿ.
ಸೊ ನಿಮಗೆ ಕಾಣುತ್ತಾ ನೋಡ್ಬೋದು. ಸೊ 30ಗೆ ಇಳ್ದಿದೆ. ಅದಲ್ದೇ ನೆಕ್ಸ್ಟು ಇದು ಹೇಳ್ದಂಗೆ ಇದು HFE ಟ್ರಾನ್ಸಿಸ್ಟರ್ ಚೆಕ್ ಮಾಡೋದಕ್ಕೆ, ಮತ್ತು ಮಿಲಿಯಾಮ್ಸ್ ಚೆಕ್ ಮಾಡೋದಕ್ಕೆ ಮಿಲಿಯಾಮ್ಸ್ಗೆ ಇಲ್ಲಿ ಹಾಕಬೇಕು. ಮೈಕ್ರೋ ಆ್ಯಂಪು, ಅದಾದಮೇಲೆ ಮೈಕ್ರೋ ಆ್ಯಂಪ್, ಮಿಲಿ ಆ್ಯಂಪ್, ಆಮೇಲೆ ಆ್ಯಂಪ್ಸ್ ಚೆಕ್ ಮಾಡಬೇಕಾದ್ರೆ ಇಲ್ಲಿ ಹಾಕಬೇಕು. ನಿಮಗೆ ನಾನು ತೊಗೊಂಡಿದ್ದು ಇದು ಏನಕ್ಕೆ ಮೇಯ್ನ್ ರೀಸನ್ ತೊಗೊಂಡಿದ್ದಕ್ಕೆ, ನಂದು ಹಳೇದು ನೀವು ನೋಡ್ಬೋದು. ಇದರಲ್ಲಿ ಅಷ್ಟೊಂದು ಸೆಲೆಕ್ಷನ್ ಮಾಡೋಕ್ಕೆ ಇರಲಿಲ್ಲ, ಅದಕ್ಕೋಸ್ಕರ ಇದು ಬಂದು ಡಿಜಿಟಲ್ ಬಟ್ ಆಟೋ ರೇಂಜಿಂಗ್ ಅಲ್ದೇ ಬಟ್ ಇದು ನನಗೆ ತುಂಬ ಉಪಯೋಗ ಬಂದಿದೆ. ಅದ್ರ ಜೊತೆಗೆ ಒಂದು ಸ್ಟ್ಯಾಂಡ್ ಬೈ ಇರಲಿ ಅಂದ್ಬಿಟ್ಟು ಸೆಮಿ ಆಟೋರೇಂಜಿಂಗ್ ಮಲ್ಟಿಮೀಟರ್ ತಗೊಂಡಿದ್ದೀನಿ. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಮಾಹಿತಿ ಸಿಕ್ಕಿದೆ, ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ನಿಮಗೆ ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಬೇಕಿದ್ದಲ್ಲಿ ಖಂಡಿತ ಈ ವಿಡಿಯೋಗೆ ಕಮೆಂಟ್ ಮಾಡಿ, ನನಗೆ ಗೊತ್ತಿರೋ ಹಾಗೆ ನಿಮಗೆಲ್ಲ ಹೇಳ್ತೀನಿ. ಮತ್ತೊಮ್ಮೆ ನನ್ನ ಚಾನೆಲ್ಗೆ ಯಾರು ಮೊದಲನೇ ಸತಿ ಭೇಟಿ ಮಾಡ್ತಾಯಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿ. ಹೊಸ ವಿಡಿಯೋ ಬಂದ ತಕ್ಷಣ ನಿಮಗೆ ಮಾಹಿತಿ ನೋಟಿಫಿಕೇಷನ್ ಕೊಡುತ್ತೆ. ನಿಮಗೆಲ್ಲ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.